ಕರ್ನಾಟಕ ಅಂದ್ರೆ ಭಾರತ ಸರ್ಕಾರಕ್ಕೆ ಮೋದಿ ಸರ್ಕಾರಕ್ಕೆ ಗೌರವ ಇಲ್ಲ. ನಾರಾಯಣ ಗುರು ವಿಚಾರದಲ್ಲಿ ಆಗಿದ್ದಂತ ಅವಮಾನ ಇನ್ನ ನಾವು ಚಿತ್ರಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಈ ರಾಜ್ಯೋತ್ಸವ ಇಡೀ ಭಾರತ ಒಂದು ಫೆಡರಲ್ ಸ್ಟೇಟ್ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಗೊತ್ತಿಲ್ಲ. 25 ಜನ 26 ಜನ MPಗಳನ್ನ ಒಂದಿನ ಕರೆದು ಒಂದು ಚರ್ಚೆ ಮಾಡಲಿಲ್ಲ. ಮಾದಾಯಿ ವಿಚಾರ ಇರ್ಬೋದು, ಕೃಷ್ಣ ವಿಚಾರ ಇರ್ಬೋದು, ನಮ್ಮ ಗಡಿ ವಿಚಾರ ಇರ್ಬೋದು, ಯಾವ ವಿಚಾರ ಕೂಡ ನಾವೇನ್ ಮಾಡಬೇಕು, ನಮ್ಗಿಂತ ದೊಡ್ಡ ಶಕ್ತಿ ಕೊಟ್ಟಿದ್ದೀರಿ ಅಂತೇಳಿ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಬಿಜೆಪಿ ಅವರಿಗೆ ಯಾರಿಗೂ ಶಕ್ತಿನೂ ಇಲ್ಲ. ಮುಖ್ಯಮಂತ್ರಿಗಳು ಮಾತಾಡ್ತಾರೆ ದಮ್ಮು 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 ಅಂತ ಕರ್ಕೊಂಡೋಗಿ ಒಂದು ಡೆಲಿಗೇಷನ್ ಕರ್ಕೊಂಡೋಗ್ಬಿಟ್ಟು ಇದಾಗಬೇಕು ಅಂತ ಹೇಳಿದ್ರೆ ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇರುವಂತ ಮಾದಾಯಿ ವಿಚಾರದಲ್ಲಿ ವಿಡ್ರಾ ಮಾಡ್ಕೊಳ್ಳಿ, ವಿಡ್ರಾ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡ್ಲಿ, ನಾವೇನು ತಗರಾಲೇನು ಮಾಡ್ತಾ ಇರುವಲ್ಲ. ಸೊ 3 ವರ್ಷದಿಂದ ವೇಸ್ಟ್ ಹಾಕೊಂಡು ಬಂದಿದೆ. ಈಗ ರಿಸರ್ವೇಷನ್ SC ST ರಿಸರ್ವೇಷನ್ ಮಾಡಿದ್ದಾರೆ. ಯಾಕೆ ಅದನ್ನ ಪಾರ್ಲಿಮೆಂಟ್ ಅಲ್ಲಿ 9th ಶೆಡ್ಯೂಲ್ ಸೇರಿಸಲಿಕ್ಕೆ ಯಾಕೆ ಅದಕ್ಕೆ ಕಾರ್ಯಕ್ರಮ ರೂಪಿಸಲಿಲ್ಲ? ಇನ್ನು ಒಂದು ಲೆಟರ್ ಹೋಗಿಲ್ಲ. ಸೆಂಟ್ರಲ್ ಮಿನಿಸ್ಟರ್ ಕರ್ನಾಟಕ ರಾಜ್ಯದವರೇ ಸೆಂಟ್ರಲ್ ಮಿನಿಸ್ಟರ್, ಅದು ನನ್ಗೆ ಗೊತ್ತೇ ಇರೋ ವಿಚಾರ ಅಂತ ಹೇಳ್ಬೇಕಾದ್ರೆ ಅಂದ್ರೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಅಂತ ಬಿಜೆಪಿ ಸರ್ಕಾರ ಅರ್ಥ ಆಗ್ತಾ ಇದೆ. ಸ್ವಾಮಿಗಳು ಒಳ್ಳೆ ಮಾತು ಹೇಳಿದ್ದಾರೆ ಅಂದ್ರೆ ನತ್ತಿ ಮೇಲಿದೆ, ಮೂಗಲ್ ವಾಸ್ನೆನೂ ಇಲ್ಲ, ಬಾಯಲ್ ರುಚಿನೂ ಹೇಳೋದಿಲ್ಲ ಅಂತೇಳಿ ತುಪ್ಪನ ಹಾಕಿದ್ದಾರೆ ಅಂತೇಳಿ ಬಹಳ ಚೆನ್ನಾಗಿ ಪಂಚಮ ಶಾಲೆ ಶ್ರೀಗಳು ಮಾತಾಡಿದ್ದಾರೆ. ಸೊ ಹಂಗೆ ಬರೀ ವಾಸನೆ ತೋರಿಸುವಂತದ್ದು, ಕಿವಿಗೆ ಇಂಪಾಗಂತ ಮಾತು ಕೇಳೋದು, ಕಣ್ಣಲ್ಲಿ ನೋಡುವಂತದ್ದು ಏನಿಲ್ಲ. ಇದು ಈ ಸರ್ಕಾರದ ಪ್ರವೃತ್ತಿ. ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಅನ್ಯಾಯ ಆಗ್ತಾ ಇದೆ. ಈ ಸರ್ಕಾರನ, ಈ ಡಬಲ್ ಇಂಜಿನ್ ಸರ್ಕಾರ ಅಂದ್ಕೊಂಡಿರೋ ಸರ್ಕಾರನ ಕಿತ್ತಾಕ್ಲಿಕ್ಕೆ ಜನ ಹತ್ರ ಸಜ್ಜಾಗ್ತಾ ಇದೆ. ಇನ್ನು 60 ದಿನ ಕೌಂಟ್ ಡೌನ್ ಎಣಿಸ್ಕೊಳ್ಳಿ. ಸರ್, ಇನ್ನೊಂದು ವರ್ಗಾವಣೆ ದಂಧೆಯಲ್ಲಿ ಕಿಂಗ್ ಪಿನ್ ಆದವ್ರನ್ನ ಕರೆದು ಕೆಕೆ ಗೆಸ್ಟ್ ಹೌಸ್ ಅಲ್ಲಿ ಕೂರಿಸ್ಕೊಳ್ಳೋದು, ಸಚಿವರ ಮನೆಯಲ್ಲಿ ಡೀಲ್ ಗಳನ್ನ ನಡೆಸೋದು, ನೋಡಪ್ಪ ಇದು ಏನಿಲ್ಲ ಬರೀ ಕಲೆಕ್ಷನ್. 30, 40, 50 ಯಾವ ಕಾಂಟ್ರಾಕ್ಟ್ ಬರ್ತದೆ, ಏನ್ ತರಾತುರಿಯಲ್ಲಿ ಕೋಟ್ಯಾಂತರ ರೂಪಾಯಿ ಟೆಂಡರ್ ಕರೀತಾ ಇದಾರೆ. ಐ ಆಮ್ ಟೆಲಿಂಗ್ ಯು ಆಲ್ ವಾರ್ನಿಂಗ್ ಆಲ್ ಕಾಂಟ್ರಾಕ್ಟರ್ಸ್ ಆಲ್ ಆಫೀಸರ್ಸ್, ಎಲ್ಲ ರಿವ್ಯೂ ಮಾಡ್ತೀವಿ. ನಮ್ ಸರ್ಕಾರ ಬರ್ತದೆ, ಪ್ರತಿ ಒಂದು ವಿಚಾರನು ರಿವ್ಯೂ ಮಾಡ್ತೀವಿ. ನೀವು ಆಫೀಸರ್ಸ್ ಇದಕ್ಕೆ ಏಜೆಂಟ್ ಗಳಾಗ್ಬಿಡಿ, ತಗಲಾಕೊಳಕ್ ಹೋಗ್ಬಿಡಿ. ನಾವಂತೂ ಏನೇನು ಡಬಲ್ ಎಸ್ಟಿಮೇಟ್ ಗಳಾಗಿದೆ, ಏನು ಕರಪ್ಷನ್ಸ್ ಆಗಿದೆ, ಎಲ್ಲ ಕೂಡ ವಿ ಆರ್ ಗೋಯಿಂಗ್ ಟು ರಿವ್ಯೂ. ನಾನಾಯಕಿ ಕಾರ್ಯಕ್ರಮ 14ನೇ ತಾರೀಕು ಫಿಕ್ಸ್ ಆಗಿದೆ. 14ನೇ ತಾರೀಕು ಪ್ರತಿ ಬೂತ್ ಇಂದ ಒಂದು ಹೆಣ್ಣು ಮಗಳು ಕಡ್ಡಾಯವಾಗಿ ನಾವು ಆಹ್ವಾನಿಸ್ತಾ ಇದ್ದೇವೆ. ಎಲ್ಲ ನಮ್ಮ ನಾಯಕರುಗಳು ಸಜ್ಜಾಗಬೇಕಾಗಿದೆ. ಇವತ್ತು ಈ ಮೀಟಿಂಗ್ ಇದೆ ಅಂತೇಳಿ ನಾನು ಈ ವಿಚಾರ ಪ್ರಸ್ತಾವನೆ ಮಾಡ್ತಾ ಇಲ್ಲ. ನಾಳೆ ನಾನು ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳು ಯಾರ್ಯಾರು ಅರ್ಜಿ ಹಾಕಿದ್ದಾರೆ ಅವ್ರದ್ದೆಲ್ಲ ಜೂಮ್ ಮುಖಾಂತರ ನಾನು ಸಭೆ ಮಾಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಪದಾಧಿಕಾರಿಗಳ ಸಭೆಯನ್ನು ಕೂಡ ನಾಳೆ ಈ ವಿಚಾರದಲ್ಲಿ ನಾನು ಇಟ್ಕೊಂಡಿದ್ದೇನೆ. ನಾಳೆ ಬೆಳಗ್ಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಇದೆ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೆಲವು ವಿಚಾರ ನಾನು ತಿಳಿಸ್ತೇನೆ. ನಾನಾಯಕಿ ಕಾರ್ಯಕ್ರಮ ಹೆಣ್ಮಕ್ಳ ನೋವು, ಹೆಣ್ಮಕ್ಳ ಪ್ರತ್ಯೇಕವಾದಂತಹ ಪ್ರಣಾಳಿಕೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. 15ನೇ ತಾರೀಕು ಒಳಗಡೆ ಅವರೆಲ್ಲ ಸಲಹೆಗಳನ್ನ ನಮ್ಗೆ ಕೊಡಬೇಕು ಅಂತೇಳಿ ನಾನೀಗಾಗಲೇ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡಗಳಿಗೆ, ಹೆಣ್ಮಕ್ಳ ಸಂಘಟನೆ ಅವರಿಗೆ ತಿಳಿಸಿದ್ದೇನೆ. 14ನೇ ತಾರೀಕು ನಾನಾಯಕಿಯ ಸಮಾವೇಶ, ರಾಷ್ಟ್ರೀಯ ನಾಯಕರು ಯಾರು ಬರ್ತಾರೆ ಅಂತೇಳಿ ಇವತ್ತು ರಾತ್ರಿ ಗೊತ್ತಾಗ್ತದೆ. ನಾಳೆ ಬೆಳಗ್ಗೆ ಪ್ರಕಟಣೆ ಮಾಡ್ತೀವಿ. ಬೆಂಗಳೂರಿನಲ್ಲೇ ಮಾಡ್ತೀವಿ, ಬಹುತೇಕ ಪ್ಯಾಲೆಸ್ ನಲ್ಲಿ ಮಾಡ್ಬೇಕು ಅಂತ ಇದ್ದೇವೆ. ಆ ಜಾಗ ಸಿಕ್ಕಲಿಲ್ಲ ಅಂದ್ರೆ ಬೇರೆ ಕಡೆ ನಾವು ರ್ಯಾಲಿ ನಿಗದಿ ಮಾಡಿದ್ದೇವೆ. ಸರ್, ಸಂಕ್ರಾಂತಿ ಹೊತ್ತಿಗೆ ಮತ್ತೆ 3 ಸಚಿವರ ಸಿಡಿಗಳು ಹೊರಬರ್ತವೆ ಅನ್ನುವಂತ, ಈಗ ನೋಡಪ್ಪ ಅವರ ಮುತ್ತು ರತ್ನಗಳೆಲ್ಲ ಇಟ್ಕೊಂಡಿರ್ಲಿ, ನಾವು ಅದ್ರ ಬಗ್ಗೆ ಈಗ ನಾವು ಮಾತಾಡಕ್ ಹೋಗುದಿಲ್ಲ. ಐ ಡೋಂಟ್ ನೋ ಆಲ್ ದೋಸ್ ಥಿಂಗ್ಸ್, ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್. ನಮ್ಗೆ ಬದುಕು ಭಾವನೆ ಇಲ್ಲಲ್ಲ, ಜನರ ಹೊಟ್ಟೆಪಾಡು, ಮುಂದಕ್ಕೆ ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಇದು ಸರ್ಕಾರ ಎಷ್ಟು ಭ್ರಷ್ಟ ಆಗಿದೆ, ಯಾವ ರೀತಿ ಭ್ರಷ್ಟ ಆಗಿದೆ ಅಂತೇಳಿ ಜನರ ಮುಂದೆ ಈಗಾಗಲೇ ಇದೆ. ಜನ ತೀರ್ಮಾನ ಮಾಡ್ತಾರೆ, ನೀವು ಸಹಕಾರ ಕೊಡಿ ಅಷ್ಟೇ ನಿಮ್ ಪ್ರಾರ್ಥನೆ.